ಹಲೋ ಗೈಸ್, ವಿವೋ ಪ್ರೋ ಕಬಡ್ಡಿ ಸೀಸನ್ 8 ಆಕ್ಷನ್ ಇನ್ನೇನು ಕಂಪ್ಲೀಟ್ ಆಗೋ ಟೈಮಲ್ಲಿ ಇದೆ. ಅದರಲ್ಲಿ ಅನ್ಸೋಲ್ಡ್ ಆದಂಥ ಆಟಗಾರರು ಇವಾಗ ಸೋಲ್ಡ್ ಆಗಿದ್ದಾರೆ. ಆಗಿದ್ದಾರೆ ಮಂಜಿತ್ ಚಿಲ್ಲರ್ ಅವರು ಕೂಡ ಸೋಲ್ಡ್ ಔಟ್ ಆದರು ದಬಾಂಗ್ದಲ್ಲಿಗೆ. ಇದೀಗ ದಿಗ್ಗಜ ಆಟಗಾರ ಬೆಂಗಾಲ್ ಟೈಗರ್ಸ್ಗೆ ಹೋಗಿದ್ದಾರೆ. ಬೆಂಗಾಲ್ ಟೈಗರ್ಸಲ್ಲಿ ಎಂತೆಂಥ ರೈಡರ್ಗಳಾದ್ರಪ್ಪ, ರಿಶಾಂಕ್ ದೇವಾಡಿಗ ಅವರು ಬೆಂಗಾಲ್ ಟೈಗರ್ಸ್ಗೆ ಸೋಲ್ಡ್ ಔಟ್ ಆಗಿದ್ದಾರೆ. ಬೆಂಗಾಲ್ ವಾರಿಯರ್ಸ್ಗೆ, ನಾವು ಬೆಂಗಾಲ್ ಟೈಗರ್ಸ್ ಅಂತ ಕೂಗ್ತೀರಿ ಅವ್ರನ್ನ ಅಷ್ಟೇ, ಬೆಂಗಾಲ್ ವಾರಿಯರ್ಸ್ಗೆ ಸೋಲ್ಡ್ ಔಟ್ ಆಗಿದ್ದಾರೆ. 20 lakhs ಆಗಿತ್ತು ಇವರ ಬೇಸ್ ಪ್ರೈಸು, 20 lakhs ಸೋಲ್ಡ್ ಔಟ್ ಆಗಿದ್ದಾರೆ. ನನಗೆ ತುಂಬ ತುಂಬ ಬೇಜಾರಾಗಿತ್ತು ಇವರು ಅನ್ಸೋಲ್ಡ್ ಆದಾಗ, ಇವಾಗ ಸೋಲ್ಡ್ ಔಟ್ ಆಗಿದ್ದಾರೆ. ಆದರೆ ಬೆಂಗಾಲ್ ವಾರಿಯರ್ಸ್ಗೆ ಯೋಚನೆ ಮಾಡಿ, ಮಣೇಂದರ್ ಸಿಂಗ್, ಸುಕೇಶ್ ಹೆಗ್ಡೆ, ಇದೀಗ ರಿಶಾಂತ್ ದೇವಾಡಿಗ, ಎಂತೆಂಥ ಆಟಗಾರರು ಇದ್ದಾರಪ್ಪ ಬೆಂಗಾಲ್ ವಾರಿಯರ್ಸಲ್ಲಿ. ಚಿಂದಿ ಟೀಮ್ ಕಟ್ತಾ ಇದ್ದಾರೆ ಬೆಂಗಾಲ್ ವಾರಿಯರ್ಸು, ಚಿಂದಿಯಾಗಿ ಇದೆ ಟೀಮು. ಆಗ ನೀವಿನ್ನೂ ನಮ್ಮ ಟೆಲಿಗ್ರಾಮ್ ಚಾನಲ್ನ ಜಾಯ್ನ್ ಆಗಿಲ್ಲ ಅಂದರೆ ಗೈಸ್, ಇದೀಗಲೇ ಜಾಯ್ನ್ ಆಗಿ PKL ಲೈವ್ ಅಪ್ಡೇಟ್ನ ಕೊಡ್ತಾ ಇರ್ತೀನಿ. ನಮ್ಮ ತಂಡಕ್ಕೆ ಯಾರು ಬಂದಿದ್ದಾರೆ, ನಮ್ಮ ಟೀಮ್ ಸ್ಕ್ವಾಡ್ ಏನು ಎತ್ತ ಅಂತ ಕಂಪ್ಲೀಟಾಗಿ ಇನ್ಫಾರ್ಮೇಷನ್ ಕೊಡ್ತೀನಿ. ಇದೀಗಲೇ ಜಾಯ್ನ್ ಆಗ್ತಾ ಬನ್ನಿ. ವಿವೋ ಪ್ರೋ ಕಬಡ್ಡಿ ಸೀಸನ್ 8 ತುಂಬ ತುಂಬ ಚೆನ್ನಾಗಿ ನಡೆದಿದೆ ಆಕ್ಷನ್ನು. ಆಕ್ಷನಲ್ಲಿ ಅನ್ಸೋಲ್ಡ್ ಆದಂಥ ಆಟಗಾರರು ಎಲ್ಲರೂ ಕೂಡ ಸೋಲ್ಡ್ ಆಗ್ತಿದ್ದಾರೆ. ಡೇಂಜರಸ್ ಪ್ಲೇಯರ್ಗಳು ಎಲ್ಲರೂ ಕೂಡ ಸೋಲ್ಡ್ ಆಗಿದ್ದಾರೆ. ಆದರೆ ಏನು ಮಾಡೋಕ್ಕಾಗತ್ತೆ, ಎಲ್ಲರೂ ಕೂಡ ಸೋಲ್ಡ್ ಆಗಿದ್ದಾರೆ. ಅನ್ಸೋಲ್ಡ್ ಆಗಿರೋರು ಸುಮಾರು ಜನ ಇದ್ದಾರೆ, ಅದರಲ್ಲಿ ಸೋಲ್ಡ್ ಆಗಿಬಿಟ್ಟಿದ್ದಾರೆ ಅಷ್ಟೇ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಗೆಳೆಯರೆ, ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕು ಶೇರು ಕಮೆಂಟ್ ಮಾಡ್ತಾ ಇದ್ದಾರೆ, ರೀತಿ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿಗಂಟ ಸ್ಟೇಡಿಯಂ, ಬಾಯ್ ಬಾಯ್.